ಹಲೋ ನಮಸ್ಕಾರ. ನಾವು ಇವಾಗ ಹೊನ್ನಾವರದ ಮತ್ತೊಂದು ಸ್ಪಾಟಿಗೆ ಬಂದಿದ್ದೀವಿ. ಯಾವುದಪ್ಪ ಅಂತ ಹೇಳಿದ್ರೆ ಅಗನಾಶಿನಿ ಅಂತ ಒಂದು ಪ್ಲೇಸು. ಇಲ್ಲಿ ಬರುವಂತಹ ಯಾತ್ರಿಕರು ಅಗನಾಶಿ ಪ್ಲೇಸಿಗೆ ಬಂದು ಇಲ್ಲಿ ಒಂದು ಡೇ ಪ್ಯಾಕೇಜ್ ಏನಿರುತ್ತೆ ಆ ಪ್ಯಾಕೇಜ್ನ ತೊಗೊಳ್ತಾರೆ. ಡೇ ಪ್ಯಾಕೇಜ್ ಅಂತ ಹೇಳಿದ್ರೆ ಈ ಪ್ಯಾಕೇಜ್ ಒಂದು 3 to 4 hours ಇನ್ಕ್ಲೂಡ್ ಆಗಿರುತ್ತೆ. ಇಲ್ಲಿ ಒಂದು ಬೋಟ್ನಲ್ಲಿ ನಮ್ಮನ್ನು ಲೈಫ್ ಜಾಕೆಟ್ ಎಲ್ಲ ಹಾಕಿ ಸೇಫ್ಟಿ ಮೆಷರ್ಮೆಂಟ್ ತೊಗೊಂಡು ನಮ್ಮನ್ನು ಒಂದು ಬೀಚ್ ಏನಿದೆ ಬೀಚ್ ವ್ಯೂ ಪಾಯಿಂಟ್ಗೆ ಅಲ್ಲೆಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಈ ಒಂದು ಪ್ಯಾಕೇಜಲ್ಲಿ ನಮಗೆ ಹಾಫ್ ಮೂನ್ ಬೀಚ್ ಆಗಿರ್ಬೋದು, ಪ್ಯಾರಡೈಸ್, ಗೋಕರ್ಣ, ಹೀಗೆ ಯಾವ್ಯಾವುದು ಬೀಚ್ ಬರುತ್ತೋ ಈ ವೇನಲ್ಲಿ ಅಲ್ಲೆಲ್ಲ ನಮಗೊಂದು ರೈಡ್ನ ಕರ್ಕೊಂಡೋಗಿ, ಹಾಗೆ ಹಾಫ್ ಮೂನ್ ಬೀಚ್ ಏನಿದೆ ಹಾಫ್ ಮೂನ್ ಬೀಚಲ್ಲಿ ನಮಗೆ ನೀರಲ್ಲಿ ಡಂಪ್ ಮಾಡಿ ನಾವು ಆಟ ಆಡಲಿಕ್ಕೆ ಸ್ವಲ್ಪ ಟೈಮ್ ಕೊಡ್ತಾರೆ. ಸೊ ಈ ರೀತಿ ನಮ್ಮ ಬೋಟ್ ಪಯಣ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಂದ ಹೋಗಿ ನಮ್ಮ ಮೇಯ್ನಾಗಿ ಏನಪ್ಪ ಅಂತ ಹೇಳಿದ್ರೆ ಹಾಫ್ ಮೂನ್ ಬೀಚ್ ತುಂಬ ಚೆನ್ನಾಗಿದೆ. ಹಾಫ್ ಮೂನ್ ಬೀಚಲ್ಲಿ ನಮ್ಮ ಒಂದು ಬೋಟ್ ಏನಿದೆ ಅದನ್ನು ಡಾಕ್ ಮಾಡಿ ಅಲ್ಲಿ ಆಟ ಆಡಿಕೊಂಡು ಸನ್ಸೆಟ್ನ ಎಂಜಾಯ್ ಮಾಡಿ ವಾಪಸ್ ಬರ್ತೀವಿ. ಬನ್ನಿ ಈ ಪ್ಯಾಕೇಜ್ ಹೇಗೆಲ್ಲ ಇರುತ್ತೆ ಮತ್ತು ಯಾವ ರೀತಿ ಇರುತ್ತೆ ರೈಡ್ನ ಅನ್ನೋದನ್ನ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಫಸ್ಟು ಅಗನಾಶಿನಿ ಇದೇನಿದೆ ಈ ಸ್ಟಾರ್ಟಿಂಗ್ ಪಾಯಿಂಟ್ ಅದು ಹೇಗಿದೆ ಅಂತ ಒಂದು ವ್ಯೂ ನೋಡೋಣ. ನೋಡಿ, ಇದೇ ಈ ಅಗನಾಶಿನಿ ಪಾಯಿಂಟ್. ಇಲ್ಲಿಂದ ಬೋಟ್ನಲ್ಲಿ ಹತ್ಕೊಂಡು ನಾವು ಹೋಗಬೇಕು. ಬೋಟಲ್ಲಿ ಹತ್ತೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪಾತ್ ಮಾಡಿದ್ದಾರೆ. ಇಲ್ಲಿ ನಡ್ಕೊಂಡೋಗಿ ಬೋಟಲ್ಲಿ ಕೂತ್ಕೊಂಡು ಇಲ್ಲಿಂದ ನಮ್ಮ ಒಂದು ಟ್ರಾವೆಲ್ ಸ್ಟಾರ್ಟ್ ಆಗುತ್ತೆ. ಸಖತ್ತಾಗಿರುತ್ತೆ ನೋಡಿ. ಬಹಳಷ್ಟು ಬೋಟ್ಗಳಿದೆ, ತುಂಬ ಜನ ಓಡಾಡ್ತಾ ಇದ್ದಾರೆ. ನಾವು 2 ಬೋಟ್ ಬುಕ್ ಮಾಡಿದ್ದೀವಿ, ಬರ್ತಾ ಇದೆ, ಕಾಯ್ತೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಾಗೆ ಸಮುದ್ರದಲ್ಲಿ ಪಯಣ ಹೇಗಿರುತ್ತೆ ನೋಡೋಣ ಬನ್ನಿ. ಒಂದು ಪ್ಯಾಕೇಜ್ ಏನಿದೆ ಈ ಪ್ಯಾಕೇಜ್ ಡಿಪೆಂಡ್ಸ್ ಆನ್ ನೀವು ಎಷ್ಟು ಜನ ಇದ್ದೀರಾ ಮತ್ತು ಯಾವ ರೀತಿ ಬೋಟ್ನ ಬುಕ್ ಮಾಡ್ತೀರಾ ಅಂತ ಹೇಳಿ. ಒಂದು 500 to 1000 rupees ವೇರಿ ಆಗುತ್ತೆ. 1500 1600 ತನಕ ಹೋಗುತ್ತೆ. ಇದರಲ್ಲಿ ನೀವು ಯಾವ್ಯಾವ ಬೀಚ್ ಕವರ್ ಮಾಡಬೇಕು, ಯಾವ್ಯಾವ ಕಡೆ ನೋಡಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಅಷ್ಟೊಂದು ಜಾಸ್ತಿ ಟ್ರಾವೆಲ್ ಬೇಡ ಬೋಟ್ನಲ್ಲಿ. ಹಾಫ್ ಮೂನ್ ಬೀಚ್ ನಮ್ಮದು ಮೇನ್ ಪ್ರಯಾರಿಟಿ ಇದ್ದಿದ್ದು. ಸೊ ಹಾಫ್ ಮೂನ್ ಬೀಚಲ್ಲಿ ನಾವು ಆಟ ಆಡಲಿಕ್ಕೆ ಡಾಕ್ ಮಾಡ್ತಾರೆ, ಹಾಗೆ ಒಂದು 2 hours ಟೈಮ್ ಕೊಟ್ಟು ವಾಪಸ್ ಕರ್ಕೊಂಬರ್ತಾರೆ. 3 to 4 hours ಪ್ಯಾಕೇಜ್ ಇರುತ್ತೆ. ಈಗ ನಾವು ಈವ್ನಿಂಗ್ 4 o'clockಗೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈವ್ನಿಂಗ್ ಓಡಾಡಿದ್ರೆ ಬೆಟರ್ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಬಿಸಿಲಲ್ಲಿ ಟ್ರಾವೆಲ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ ಕಾರಣ ನಾವು ಈವ್ನಿಂಗ್ ಸ್ಲಾಟ್ನ ಚೂಸ್ ಮಾಡಿದ್ದೀವಿ. ಬನ್ನಿ ಇವಾಗ ನಮ್ಮ ಪಯಣನ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಬುಕ್ ಮಾಡಿರೋಂಥ ಬೋಟ್ ಬಂದು ನಿಂತಿದೆ. ಇವಾಗ ಅದರೊಳಗೆ ಹತ್ಕೋಬೇಕು. ಬನ್ನಿ. ನಾವು ಬೋಟಿಗೆ ಎಂಟ್ರ್ ಆಗಿದೆ. ಕಂಪ್ಲೀಟಾಗಿ ಎಲ್ಲರಿಗೊಂದು ಲೈಫ್ ಜಾಕೆಟ್ನ ಕೊಟ್ಟು ಸೇಫ್ಟಿ ಮೆಷರ್ಸ್ ತೊಗೊಂಡು ಟ್ರಾವೆಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಬನ್ನಿ ಹೋಗೋಣ. ನೋಡಿ, ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತದೆ. ನಮ್ಮ ಕಸಿನ್ಸ್ ಎಲ್ಲ ಕೂತ್ಕೊಂಡಿದ್ದಾರೆ. ಲೆಟ್ಸ್ ಸಿ. ಫ್ರಂಟ್ ಪೋರ್ಷನ್ ಏನಿದೆ ಬೋಟ್ ಫ್ರಂಟ್ ಕೂತ್ಕೊಂಡಿದ್ದೀನಿ. ಆ ವೇವ್ಸ್ ಹೇಗಿದೆ ಅಂತ ಹೇಳಿದ್ರೆ ಮೇಲಿಂದ ಎತ್ತಾಗ್ತಾ ಇದೆ. ಯಾರಿಗಾದ್ರೂ ವಾಮಿಟ್ ಪ್ರಾಬ್ಲಮ್ ಇದ್ದರೆ, ಹೊಟ್ಟೆಲಿ ಏನಾದರೂ ಸೆನ್ಸೇಷನ್ ಆದರೆ ಅವ್ರು ಸ್ವಲ್ಪ ಹುಷಾರಾಗಿರಿ. ಯಾಕೆಂದರೆ ತಿಂದಿರೋದೆಲ್ಲ ನೀವು ವಾಮಿಟ್ ಮಾಡ್ಬಿಡ್ತೀರಾ. ಆ ರೀತಿ ವೇವ್ಸ ನಮ್ಮ ಎತ್ತಿ ಬಿಸಾಗ್ತಾ ಇದೆ. ಬಟ್ ಫನ್ ಎಂಜಾಯ್ ಮಾಡೋರಿಗೆ ಸೂಪರಾಗಿರುತ್ತೆ. ಈ ಫ್ರಂಟ್ ಕೂತ್ಕೊಂಡಿದ್ದೀನಿ ಬೋಟಲ್ಲಿ. ಹೇಗೆ ಎತ್ತಾಕಿದೆ ನೋಡಿ. ಒಂದೊಂದು ವೇವ್ಸು ಬಂದಾಗ ಎತ್ತಿ ಹೋಗಿಯುತ್ತೆ ನಮ್ಮನ್ನು. ನೋಡಿ, ವಾವ್. ನೋಡಿ, ವೇವ್ಸ್ ತುಂಬ ಇದೆ ಅಂತ ಹೇಳಿದರು. ಹಾಗೆಯೇ ಅವ್ರು ಹೇಳಿದಾಗ ನೋಡಿ ಹೇಗೆ ಹೊಡಿತಾ ಇದೆ ಅಂತ ಹೇಳಿದ್ರೆ. ನೋಡಿ ಹೇಗಿದೆ
ಒಂದು ರುದ್ರ ರಮಣೀಯವಾದ ದೃಶ್ಯ ನಮ್ಮ ಹೊನ್ನಾವರ ಸೈಡು. ವಾವ್, ಈ ಫ್ರೆಂಡ್ ಕೂತ್ಕೊಂಡು ಹೋಗೋ ಮಜಾನೇ ಬೇರೆ. ಒಂದೊಂದು ಸತಿ ಮೇಲೆದ್ದು ಗುಡಿಸ್ದಾಗ್ಲೂ ನನ್ನ ಕಾಲು ಸಮುದ್ರದೊಳಗಡೆ ಡಿಪ್ ಆಗಿ ಮೇಲೆ ತೊಳ್ತಾವೆ. ಆ ಫೋರ್ಸ್ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಇದನ್ನು ನೀವು ಫೀಲ್ ಆಗಬೇಕಾ ಸರ್? ನೋಡಿ ನೋಡಿ ಸಕ್ಕತ್ತಾಗಿದೆ. ಈ ಕಡೆ ಸೈಡ್ ಬಂದಾಗ ನೀವು ಇದನ್ನು ಟ್ರೈ ಮಾಡೋದು ಮಿಸ್ ಮಾಡಲೇ ಬಿಡಿ. ಬಟ್ ಲೈಫ್ ಜಾಕೆಟ್ ಎಲ್ಲರೂ ವೇರ್ ಮಾಡ್ಕೊಳ್ಳಿ. ಸೇಫ್ಟಿ ಇಂಪಾರ್ಟೆಂಟ್. ಹಾಗೆ ಸೇಫ್ಟಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ ಇಲ್ಲಿ. ಜಾಸ್ತಿ ಜನ ಆದ್ರೂ ಹೆವಿ ಬೇರೆ ಕಡೆ ಆದಂಗೆ ಬೋಟಲ್ಲಿ ಕೂರಿಸಿ ಸ್ಟಫ್ ಮಾಡಿ ಜಾಸ್ತಿ ಜನನ ಓವರ್ಲೋಡ್ ಮಾಡ್ಕೊಂಡು ಕರ್ಕೊಂಡು ಹೋಗಲ್ಲ ದುಡ್ಡಿನ ಆಸೆಗೆ. ಆ ಬೋಟ್ ಕೆಪಾಸಿಟಿ ಏನಿದೆ ಆ ಕೆಪಾಸಿಟಿಗಿಂತ ಸ್ವಲ್ಪ ಕಡಿಮೆನೇ ಹಾಕೊಂಡು ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಸೇಫ್ಟಿ ಕಡೆಯಿಂದ ಸೂಪರ್ ಆಗಿದೆ. ನೋಡಿ, ನಮ್ಮ ಜೊತೆಗೆ ಇನ್ನೊಬ್ಬರು ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅಲ್ಲೂ ನಮ್ಮ ಕಸಿನ್ಸ್ ಎಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ನೋಡಿ, ಡೀಪ್ ಸಿ ಮಧ್ಯದಲ್ಲಿ ಬೋಟ್ ಆಫ್ ಮಾಡಿದ್ದಾರೆ ವ್ಯೂನ ಎಂಜಾಯ್ ಮಾಡಲಿಕ್ಕೆ ಅಂತ ಹೇಳಿ. ಹೇಗಿದೆ ನೋಡಿ. ಈಗ ಏನು ನೋಡ್ತಾ ಇದ್ದೀವಿ ನೋಡಿ, ನಾವು ಹತ್ಕೊಂಡಿರೋಂಥ ಪಾಯಿಂಟು ಅದು ಅಗನಾಶಿನಿ ಅಂತ ಪಾಯಿಂಟ್ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ ಕುಮಟಾದಿಂದ ಸ್ವಲ್ಪ ದೂರದಲ್ಲಿದೆ. ಈ ಅಗನಾಶಿನಿ ಬಂದು ರಿವರು. ಆ ರಿವರು ಅರೇಬಿಯನ್ ಸೀಗೆ ಜಾಯ್ನ್ ಆಗುವಂತಹ ಒಂದು ಜಾಗ ಇದು. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಇಲ್ಲೊಂದು ಲೈಟ್ ಹೌಸ್ ಇದೆ. ಈ ಲೈಟ್ ಹೌಸ್ ಅಷ್ಟೇ ಆಟೋಮೆಟಿಕ್ಕಾಗಿ ಸಂಜೆ 6 ಗಂಟೆಗೆ ಆನ್ ಆದರೆ ಮಾರ್ನಿಂಗ್ 6 o'clock ತನಕ ಹಾಗೆ ಇರುತ್ತಂತೆ. ಸೊ ಇದು ಈಗ ನಾವು ರಿವರ್ ಮತ್ತು ಸಮುದ್ರ ಒಂದಾಗುವಂಥ ಒಂದು ಪ್ಲೇಸ್ನಲ್ಲಿ ಹಾಲ್ಟ್ ಮಾಡಿದ್ದೀವಿ ನೋಡಿ. ಎದುರುಗಡೆ ಏನು ಕಾಣಿಸ್ತಾ ಇದೆ ಕಂಪ್ಲೀಟ್ಲಿ ಅಗನಾಶಿನಿ ರಿವರು. ಅದು ಬಂದು ಸಮುದ್ರಕ್ಕೆ ಅರೇಬಿಯನ್ ಸೀಗೆ ಜಾಯ್ನ್ ಆಗಿದೆ. ವಾವ್, ನೋಡಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಬಲೆ ಹಾಕಿ ಎಳಿತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ನೋಡಿ ಏನು ಸಾಕಾಗಿದೆ. ಭಾಳಷ್ಟು ಫಿಶ್ ಸಿಕ್ಕಿದೆ ನೋಡಿ. ಆ ನೆಕ್ಸ್ಟಲ್ಲಿ ಸಖತ್ ಫಿಶಸ್ಗಳು ಸಿಕ್ಕಿದೆ. ಬಾಂಗಡೆ ಮತ್ತು ಬೂತಾಯಿ ಅಂದ್ಕೊಂಡಿದ್ದೀನಿ. ನೋಡಿ, ಈ ಸೂರ್ಯನ ರೇಸ್ ಏನಿದೆ ನೀರ್ ಮೇಲೆ ಬಿದ್ದು ಹೇಗೆ ಸಿಲ್ವರ್ ರೀತಿಯಲ್ಲಿ ಹೊಳಿತಾ ಇದೆ. ಅದೇ ಈವ್ನಿಂಗ್ ಟೈಮಲ್ಲಿ ಸನ್ಸೆಟ್ ಟೈಮಲ್ಲಿ ಇದು ಕಂಪ್ಲೀಟಾಗಿ ಏನಿದೆ ಬೆಳ್ಳಿಯ ಕಲರ್ ಏನಿದೆ ಅದು ಚಿನ್ನದ ಕಲರ್ ಆಗಿ ಮಾರ್ಪಾಡಾಗ್ಬಿಡುತ್ತೆ ನೋಡಿ. ಇದೇನಿದೆ ಎದುರುಗಡೆ ಇದು ಪ್ಯಾರಡೈಸ್ ಬೀಚ್ ಅಂತ ಕರೀತಾರೆ. ಈ ಪ್ಯಾರಡೈಸ್ ಬೀಚಿಗೆ ಬರಬೇಕಂತ ಹೇಳಿದ್ರೆ ಒಂದು ಸಮುದ್ರದ ಮುಖಾಂತರ ಬರಬೇಕು, ಇಲ್ಲ ಅಂತ ಹೇಳಿದ್ರೆ ಟ್ರೆಕ್ಕಿಂಗ್ ಮುಖಾಂತರ ಬರಬೇಕು. ನೀವು ಅಲ್ಲಿ ನೋಡಿದ್ರೆ ಬಹಳಷ್ಟು ಜನ ಟ್ರೆಕ್ ಮಾಡ್ಕೊಂಡು ಹತ್ತಾ ಇದ್ದಾರೆ. ಸೊ ಈ ಟ್ರೆಕ್ಕಿಂಗ್ ಮುಖಾಂತರ ಬಂದರೆ ಈ ಪ್ಯಾರಡೈಸ್ ಬೀಚ್ಗೆ ಆಕ್ಸೆಸ್ ಸಿಗುತ್ತೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಆಕ್ಸೆಸ್ ಇಲ್ಲ ಇದಕ್ಕೆ ಬರೋದಕ್ಕೆ. ನೋಡಿ ಸಕ್ಕತ್ತಾಗಿದೆ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಇದು ಹಾಫ್ ಮೂನ್ ಬೀಚ್. ಸೊ ನಾವು ಲ್ಯಾಂಡ್ ಆಗಲಿಕ್ಕೆ ಹೋಗ್ತಾ ಇದ್ವಿ. ಬಟ್ ವೇವ್ಸ್ ತುಂಬ ಜಾಸ್ತಿ ಇದೆ ಇವತ್ತು, ಆಡಲಿಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಹಾಗೆ ಒಂದು ನೋಡಿಕೊಂಡು ಮೇಲ್ನೋಟಕ್ಕೆ ನೋಡಿ ಪಾಸಾಗಿ ಬೇರೆ ಕಡೆ ಒಂದು ಕೇವ್ ಬೀಚ್ ಅಂತ ಇದೆ, ಅಲ್ಲಿ ಡಾಕ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ ನೋಡಿ. ಇದು ಓಮ್ ಬೀಚು. ಆ್ಯಕ್ಚುಲಿ ನೋಡ್ಲಿಕ್ಕೆ ಇದು ಓಮ್ ಶೇಪಲ್ಲೇ ಇದೆ ನೋಡಿ. ಅಲ್ಲಿಂದ ಪಾರ್ಕಿಂಗು ಈಗ ಬಂದು 3 ಶೇಪ್ ನೋಡಿ ಈಗ ಬರುತ್ತೆ. ಇದು ಕಂಪ್ಲೀಟಾಗಿ ಓಮ್ ಶೇಪಲ್ಲಿರೋದ್ರಿಂದ ಓಮ್ ಬೀಚ್ ಅಂತಾರೆ. ಗೋಕರ್ಣ ಕಡೆಯಿಂದ ಬಂದರೆ ನಮ್ಗೆ ಇಲ್ಲಿ ಆಕ್ಸೆಸ್ ಸಿಗುತ್ತೆ ನೋಡಿ. ಅಲ್ಲಿ ನಮಸ್ತೆ ಕೆಫೆ ಕಾಣಿಸ್ತಾ ಇದೆ. ವಾವ್, ಇಲ್ಲಿ ಎದುರುಗಡೆ ಒಂದು ಹೆವೆನ್ ಬೀಚ್ ಅಂತ ಇದೆ. ಇಲ್ಲಿ ಒಂದು ಗುಹೆ ಇದೆ. ಆ ಗುಹೆ ಮಿಸ್ಟ್ರಿ ಗುಹೆ ಅಂತ ಹೇಳ್ತಾರೆ. ಯಾರು ಅದನ್ನ ಹೋಗಿ ಚೆಕ್ ಮಾಡೋ ಅಂಥ ಪ್ರಯತ್ನ ಮಾಡಿಲ್ವಂತೆ. ಫಾರಿನರ್ಸ್ ಒಂದು 200 ಮೀಟರ್ಸ್ ತನಕ ಹೋಗಿದ್ರು ಅಷ್ಟೇ. ಅದಾದಮೇಲೆ ಯಾರ ಕೈಲಿಗೂ ಟ್ರೈ ಮಾಡಲಿಕ್ಕಾಗಿಲ್ಲ ಅಂತ ಹೇಳ್ತಾರೆ. ಹೆವೆನ್ ಬೀಚ್ ಹತ್ರ ಡಾಕ್ ಮಾಡಿದ್ದಾರೆ. ಲೈಫ್ ಜಾಕೆಟ್ ಹಾಕ್ಕೊಂಡು ಡೀಪ್ ಸ್ವಿಮ್ ಮಾಡೋರು, ಡೀಪ್ ಸಿ ಸ್ವಿಮ್ ಮಾಡೋರು, ಜಂಪ್ ಮಾಡೋರು. ನೋಡೋಣ ಮಾಡಬೇಕೋ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಇವೆಂದು ಸ್ವಿಮ್ಮಿಂಗ್ ಬರುತ್ತೆ ಮತ್ತು ಲೈಫ್ ಜಾಕೆಟ್ ಇದೆ, ಆದರೆ ಇರಲಿಕ್ಕೆ ಸ್ವಲ್ಪ ಭಯ. ಬಟ್ ಲೆಟ್ಸ್ ಸಿ, ನೋಡೋಣ. ವಾವ್, ನೀರಲ್ಲಿದ್ದೀನಿ. ಸಕ್ಕತ್ತಾಗಿದೆ, ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿದೆ.
ಸೊ ನೀವು ಈ ಸೈಡ್ ಬಂದಾಗ ಡೈವ್ ಆಗೋದನ್ನು ಮರಿಲೇಬೇಡಿ. ಎಕ್ಸಲೆಂಟ್. ನೋಡಿ ಸ್ಟಾಪ್ ಕೊಟ್ಟಿದ್ದಾರೆ. ಈ ಬೀಚಲ್ಲಿ ಆಟ ಆಡ್ತಾ ಇದ್ದೀವಿ. ಇಲ್ಲಿ ನಾವು ನಮ್ಮ ಬೋಟ್ ಬಂದಿರೋರು ಅಷ್ಟು ಜನ ಬಿಟ್ಟರೆ ಮತ್ತು ಯಾರೂ ಇಲ್ಲ. ಅದ್ರ ಜೊತೆಗೆ ನಮ್ಮ ಆಟಮ್ ಕೂಡ ಬಂದುಬಿಟ್ಟಿದ್ದಾನೆ. ಅವನು ತುಂಬ ಸ್ವಿಮ್ ಮಾಡ್ತಾ ಇದ್ದಾನೆ ನೋಡಿ. ಆಟಮ್ ನೋಡಿ ಎಲ್ಲ ಜನ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಎಕ್ಸಲೆಂಟ್ ಆಗಿದೆ. ಸನ್ಸೆಟ್ ಟೈಮ್ ಬೇರೆ ತುಂಬ ಚೆನ್ನಾಗಿರುತ್ತೆ ವ್ಯೂ ಕೂಡ. ಫಸ್ಟ್ ಟೈಮ್ ಬೀಚ್ ನೋಡಿದ್ದಾನೆ ನಮ್ಮ ಆಟಮು. ಆಡ್ತಾ ಇರೋದು ನೋಡಿ ಮಣ್ಣಲ್ಲಿ. ನೋಡಿ ಇಲ್ಲಿ ಕೆಯಾಕಿಂಗ್ ಕೂಡ ಇದೆ. ಇದನ್ನು ತಂದಿರ್ತಾರೆ. ಕೆಯಾಕಿಂಗ್ ಮಾಡ್ಬೋದು. ಹಾಗೆ ವಾಲಿಬಾಲ್ ಈ ರೀತಿಯ ಒಂದು ಗೇಮ್ಸ್ಗಳ್ನು ಆಡಲಿಕ್ಕೆ ಅಂತ ತಂದಿರ್ತಾರೆ. ವಾಲಿಬಾಲ್ ಆಗಲಿ ಕೆಯಾಕಿಂಗ್ ಆಗಲಿ ಎಲ್ಲ ಮಾಡ್ಬೋದು. ನಮಗೆ ಈ ಬೋಟ್ನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಬಹಳಷ್ಟು ಬೀಚ್ಗಳಿಂದ ಬಿಟ್ವೀನ್ ಬಂತು. ಎಲ್ಲ ಬೀಚ್ಗಳು ಈ ಟ್ರೆಕ್ ಮಾಡ್ಕೊಂಬರ್ಬೇಕು, ಇಲ್ಲ ಬೋಟ್ ಮುಖಾಂತರ ಬರಬೇಕು. ಕೆಲವೊಂದು ಬೀಚ್ಗಳಲ್ಲಿ ಇವ್ರಿಗೆ ಡಾಕ್ ಮಾಡಿ ಆಡಲಿಕ್ಕೆ ಪರ್ಮಿಷನ್ ಇರೋದಿಲ್ಲ. ಇಂತಿಷ್ಟು ಅಂತ ಬೀಚ್ ಇರುತ್ತೆ. ಅಲ್ಲಿ ಇವರು ಈ ಯಾತ್ರಿಕರು ಏನು ಬರ್ತಾರೆ ಅವ್ರನ್ನ ಡಾಕ್ ಮಾಡಿ ಅವ್ರು ಸ್ವಿಮ್ ಮಾಡೋದಕ್ಕೆ ಬಿಡ್ಬೋದು. ಸೊ ಹಾಗೆ ಈ ಹೆವೆನ್ ಬೀಚ್ ಕೂಡ ಒಂದು. ಸೊ ತುಂಬ ಚೆನ್ನಾಗಿದೆ. ನಾವಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ.